ವೇದಿಕೆಯ ಮೇಲಿನ ಗಣ್ಯರೇ ಹಾಗೂ ಈ ಒಂದು ವೇದಿಕೆಗೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಂತಹ ನನ್ನ ನೆಚ್ಚಿನ ಗುರುಗಳಾದಂತಹ ಡಾಕ್ಟರ್ ರಾಮಣ್ಣ ಸರ್ ಅವರೇ, ನನ್ನ ಕವನದ ಶೀರ್ಷಿಕೆ ಕರುನಾಡು. ವಿಶಿಷ್ಟ ಇತಿಹಾಸವುಳ್ಳ ಬೀಡು, ಹಲವು ರಾಜವಂಶಗಳಾಳಿದ ನಾಡು. ವಿಶಿಷ್ಟ ಇತಿಹಾಸವುಳ್ಳ ಬೀಡು, ಹಲವು ರಾಜವಂಶಗಳಾಡಿದ ನಾಡು. ಕವಿ ತುಂಗವರ ಗೂಡು ಈ ನಾಡು. ನೆಲೆ ನಿಂತಿದೆ ಶಿಲ್ಪಕಲೆ, ನಾಟ್ಯಕ್ಕೆ ಹೆಸರು ಶಾಂತಲೆ. ನೆಲೆ ನಿಂತಿದೆ ಶಿಲ್ಪಕಲೆ, ನಾಟ್ಯಕ್ಕೆ ಹೆಸರು ಶಾಂತಲೆ. ಇಲ್ಲಿನ ಸಂಸ್ಕೃತಿಗಿದೆ ವಿಶ್ವದಲ್ಲೇ ಬೆಲೆ. ನಾಡಿನಾದ್ಯಂತ ಹಲವು ಪುಣ್ಯಕ್ಷೇತ್ರ, ನಾಡಿನಾದ್ಯಂತ ಹಲವು ಪುಣ್ಯಕ್ಷೇತ್ರ. ದಾರ್ಶನಿಕರು ತಿರುಗಾಡಿದ ಈ ನೆಲ ಪವಿತ್ರ. ಅಂಧರ ಪಾಲಿಗೆ ಜ್ಞಾನದ ನೇತ್ರ. ಪುಣ್ಯ ಪುರುಷರ ತವರೂರು, ಪುಣ್ಯ ಪುರುಷರ ತವರೂರು. ನಿತ್ಯ ಹರಿಯುವುದು ಕನ್ನಡದ ತೇರು. ಇಲ್ಲಿದೆ ಕಾವೇರಿಯ ಬೇರು. ವನ್ಯ ಜೀವಿಗಳ ತಾಣ, ಜ್ಞಾನ ಭಂಡಾರದ ಉಗ್ರಾಣ. ವನ್ಯ ಜೀವಿಗಳ ತಾಣ, ಜ್ಞಾನ ಭಂಡಾರದ ಉಗ್ರಾಣ. ಎಲ್ಲಿ ನೋಡಿದರೂ ಹಚ್ಚ ಹಸಿರೇ ಕಾಣ. ಪ್ರತಿ ಕ್ಷಣ ಶ್ರೀಗಂಧದ ಉಸಿರಾಟ, ಶಾಂತಿ ದೂತರ ಒಡನಾಟ. ಪ್ರತಿ ಕ್ಷಣ ಶ್ರೀಗಂಧದ ಉಸಿರಾಟ, ಶಾಂತಿ ದೂತರ ಒಡನಾಟ. ಅರಸಿ ಬಂದವರಿಗೆ ನಿತ್ಯ ಔತಣಕೂಟ. ಈ ನಾಡು ಜಾನಪದ ನೆಲೆ, ಯಕ್ಷಗಾನಕ್ಕೆ ಬಂದಿದೆ ಬೆಲೆ. ಈ ನಾಡು ಜಾನಪದದ ನೆಲೆ, ಯಕ್ಷಗಾನಕ್ಕೆ ಬಂದಿದೆ ಬೆಲೆ. ಜಕಣಾಚಾರ್ಯ ಅದ್ಭುತ ಕಲೆ. ವೀರ ವನಿತೆಯರು ಜನಿಸಿದ ಭೂಮಿ, ವೀರ ವನಿತೆಯರು ಜನಿಸಿದ ಭೂಮಿ. ಬಂಗಾರ ಬೆಳೆದರು ಇಲ್ಲಿ ಸ್ವಾಮಿ. ವೀರ ವನಿತೆಯರು ಜನಿಸಿದ ಭೂಮಿ, ಬಂಗಾರ ಬೆಳೆದರು ಇಲ್ಲಿ ಸ್ವಾಮಿ. ಕರಾವಳಿಯಲ್ಲಿ ನೋಡಿ ಜಲಂತರ್ಗಾಮಿ. ಕರುನಾಡ ಸಂಸ್ಕೃತಿ, ಕರುನಾಡ ಸಂಸ್ಕೃತಿ ಜಗದಲ್ಲಿ ಬಲು ಉನ್ನತಿ. ಕರುನಾಡ ಸಂಸ್ಕೃತಿ ಜಗದಲ್ಲಿ ಬಲು ಉನ್ನತಿ. ಎಂದು ಆರದ ಕರುನಾಡ ಶಾಶ್ವತ ಅಣತಿ. ಎಂದು ಆರದ ಕರುನಾಡ ಶಾಶ್ವತ ಅಣತಿ. ಧನ್ಯವಾದಗಳು. ವೈವಿಧ್ಯ ನಾಡು ನಮ್ಮ ಕನ್ನಡ ನಾಡು ಅನ್ನೋ ಒಂದು ಶೀರ್ಷಿಕೆಯೊಂದಿಗೆ ಬಹಳ ಅದ್ಭುತವಾಗಿ ವರ್ಣನೆಯನ್ನ ಮಾಡಿದಂಥ ನಮ್ಮ ಕವಿ DL ದೇವರಾಜ್ ಸರ್ ಅವರಿಗೆ ಧನ್ಯವಾದವನ್ನು ಹೇಳ್ತಾ